ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಒಬ್ಬರು ಪ್ರಿಯಾ ಅಂತ ಒಬ್ಬರು ನಮ್ಗೆ ಇನ್ಫಾರ್ಮೇಷನ್ ಕೇಳಿದ್ದಾರೆ. ಕ್ವಶನ್ನು ಸಿ ಹಸ್ ಆಸ್ಕ್ ಮೀ ಸಮ್ ಇನ್ಫಾರ್ಮೇಷನ್ ಅಬೌಟ್ ದ ಕೋಲ್ಡ್ ಕಾಫ್ ಆ್ಯಂಡ್ ಥ್ರೋಟ್ ಇನ್ಫೆಕ್ಷನ್ ಇನ್ ಚಿಲ್ಡ್ರನ್, ವಾಟ್ ಟು ಡೂ ಆ್ಯಂಡ್ ವಾಟ್ ಹೌ ಟು ಪ್ರಿವೆಂಟ್ ಅಂತ ಕೇಳಿದ್ದಾರೆ. ಥ್ಯಾಂಕ್ ಯು ಫಾರ್ ಆಸ್ಕಿಂಗ್ ಮೀ ದಿಸ್ ಕ್ವಶನ್, ಪ್ರಿಯಾ ಅವರೇ. ಓಕೆ, ನಾನು ಎಷ್ಟಾಗ್ತದಷ್ಟು ಐ ವಿಲ್ ಟ್ರೈ ಟು ಎಕ್ಸ್ಪ್ಲೇನ್ ಟು ಯು ಆ್ಯಂಡ್ ಅದರ್ಸ್. ಸಣ್ಣ ಹುಡುಗರು, ಚಿಕ್ಕ ಮಕ್ಕಳೊಳಗೆ ಕೋಲ್ಡ್ ಬರೋದು, ಆಮೇಲೆ ಕೆಮ್ಮು ಬರೋದು, ಥ್ರೋಟ್ ಇನ್ಫೆಕ್ಷನ್ ಅನ್ನೋದು ಭಾಳ ಕಾಮನ್. ಅದು ಕೆಲವೊಂದು ಸೀಸನ್ದಲ್ಲಿ ಹೆಚ್ಚು ಕಡಿಮೆ ಆಗ್ತಿರ್ತದೆ. ಅದು ಯೂಶಲಿ ಕೋಲ್ಡ್ ಸೀಸನ್ದಲ್ಲಿ, ವಿಂಟರ್ ಸೀಸನ್ದಲ್ಲಿ ಹೆಚ್ಚಾಗ್ತದೆ. ಆಮೇಲೆ ಸಮ್ಮರ್ದಲ್ಲಿ ಹೆಚ್ಚಾಗ್ತದೆ, ಯಾಕಂದರೆ ಡ್ರೈ ಕ್ಲೈಮೇಟು, ರೋಡಿನ ಡಸ್ಟು, ಟ್ರಾಫಿಕ್ ಸ್ಮೋಕು ಇಂಥಲ್ಲೆಲ್ಲ ಓಡಾಡಿದ್ರೆ, ಅಥವಾ ತುಂಬ ಜನ ಸೇರಿದಲ್ಲಿ ಹೋದರೆ ಬರ್ತದೆ ಹುಡುಗರಿಗೆ. ಸಣ್ಣ ಮಕ್ಕಳಿಗೆ ಜಾಸ್ತಿ ಬೇಗನೆ ಕ್ಯಾಚ್ ದ ಇನ್ಫ್ಲಮೇಷನ್ ಆರ್ ಇನ್ಫೆಕ್ಷನ್. ಮೂಗಿನಿಂದ ಹಿಡ್ಕೊಂಡು ವಾಟ್ ಎವರ್ ಡಸ್ಟು, ಟ್ರಾಫಿಕ್ ಸ್ಮೋಕು ಏನೇನಿರೋದು ಮೂಗಿನಿಂದ ಒಳಗಡೆ ಹೋಗಿ ಥ್ರೋಟಿಗೆ ಹೋಗಿ, ಥ್ರೋಟ್ದಿಂದ ಲಂಗ್ಸಿಗೆ ಹೋಗಿ, ಸೊ ನೇಸಲ್ ಅಲರ್ಜಿ ಆಗಿ ಕೋಲ್ಡ್ ಬರ್ಬೋದು, ಥ್ರೋಟ್ ಅಲರ್ಜಿ ಅಥವಾ ಇನ್ಫೆಕ್ಷನ್ ಆಗಿ ಗಂಟ್ಲ ನೋವು ಬರ್ಬೋದು, ಜ್ವರ ಬರ್ಬೋದು. ಹಾಗೆ ಇನ್ಫೆಕ್ಷನ್ ಎಕ್ಸ್ಟೆಂಡ್ ಆಗ್ತಂತಂದ್ರೆ ದೇ ಮೇ ಗೆಟ್ ಕಂಟಿನ್ಯೂಸ್ ಕ್ರಾನಿಕ್ ಆ್ಯಂಡ್ ಪರ್ಸಿಸ್ಟೆಂಟ್ ಕಾಫ್ ಫಾರ್ ಎ ಫ್ಯೂ ಡೇಸ್. ಆವಾಗ ಫೀವರ್ನೂ ಬರ್ಬೋದು. ಇವೆಲ್ಲರೂ ಏನು ಮಾಡ್ಬೇಕಂತಂದರೆ, ಆದಷ್ಟು ಡೋಂಟ್ ಟೇಕ್ ದ ಚೈಲ್ಡ್ ಇನ್ ಕ್ರೌಡೆಡ್ ಏರಿಯಾ ಆ್ಯಂಡ್ ಡೋಂಟ್ ಗೋ ಬೈ ಬಸ್ಸು, ಟ್ರೈನು ಇಂಥಲ್ಲಿ. ಆದಷ್ಟು ಪಬ್ಲಿಕ್ ಕನ್ವೆನ್ಸ್ ಇರ್ತಲ್ಲ ಅಂಥಲ್ಲಿ ಜಾಸ್ತಿ ಹೋಗಬಾರ್ದು. ಬಿಸಿಲಲ್ಲಿ ಎಲ್ಲ ಕಡೆ ಧೂಳು, ಡಸ್ಟು, ಟ್ರಾಫಿಕ್ ಸ್ಮೋಕು ಅದಿರ್ತದೆ, ಟ್ರಾಫಿಕ್ ಕಂಜೆಷನ್ ಇರ್ತಲ್ಲ. ಆ ಡಸ್ಟು, ಟ್ರಾಫಿಕ್ ಸ್ಮೋಕಿಂದ ಎಕ್ಸ್ಪೋಜರ್ ಆಗೋದು ಅಲರ್ಜಿಕ್ ಕೋಲ್ಡ್ ಬರ್ತದೆ. ಅಲರ್ಜಿಕ್ ಕೋಲ್ಡ್ ಬಂತಂದರೆ ನೇಸಲ್ ಬ್ಲಾಕ್ ಆಗ್ಬೋದು, ನೇಸಲ್ ರನ್ನಿಂಗ್ ಆಫ್ ದ ನೋಸ್ ಆಗ್ಬೋದು, ಬ್ಲಾಕಿಂಗ್ ಆಫ್ ದ ನೋಸ್ ಆಗ್ಬೋದು, ಮೂಗು ಕಟ್ಕೋಬೋದು. ಆವಾಗ ಆದಷ್ಟು ಜಾಸ್ತಿ ಮೆಡಿಸಿನ್ ಯೂಸ್ ಮಾಡಬಾರ್ದು. ಆದಷ್ಟು ಅವಾಯ್ಡ್ ಎಕ್ಸ್ಪೋಜರ್ ಟು ದಿಸ್ ಅಲರ್ಜಿಕ್ ಸಬ್ಸ್ಟೆನ್ಸಸ್. ಅಲರ್ಜಿಕ್ ಸಬ್ಸ್ಟೆನ್ಸ್ ಡಸ್ಟ್ ಇರ್ಬೋದು, ಟ್ರಾಫಿಕ್ ಸ್ಮೋಕ್ ಇರ್ಬೋದು, ಗ್ರೀನ್ ಲೀವ್ಸ್ ಆಫ್ ದ ಟ್ರೀಸ್ ಇರ್ಬೋದು, ರೋಡ್ ಡಸ್ಟ್ ಇರ್ಬೋದು. ಇವೆಲ್ಲದಿಂದ ಅಥವಾ ಏನಾದರೂ ಕಲರ್ ಪೇಂಟಿಂಗ್ ಆಗಿದ್ರೆ ಮನೆಯಲ್ಲಿ, ಅಥವಾ ಏನಾದರೂ ಊಟದಲ್ಲಿ ವ್ಯತ್ಯಾಸ ಆದರೆ, ಫುಡ್ ಐಟಮ್ಸಿಗೆ ಅಲ್ಲದೆ ಇದ್ದಿರ್ಬೋದು. ಅಲರ್ಜಿ ಯಾವುದಕ್ಕೂ ಆಗಿದೆ, ಎಷ್ಟು ದಿವಸ ಆಯಿತು ಆಗಿ, ಯಾಕೆ ಶುರು ಆಯಿತು, ಯಾಕೆ ಹೆಚ್ಚಾಗ್ತದೆ, ಏನು ಕಾಂಟ್ಯಾಕ್ಟ್ ಬಂದರೆ ಹೆಚ್ಚಾಗ್ತದೆ, ಅದು ಗೊತ್ತು ಮಾಡಿಕೊಂಡ್ರೆ ಅದನ್ನ ಅವಾಯ್ಡ್ ಮಾಡಿದರೆ ಮುಂದೆ ಆ ಥರದ್ದು ಕೋಲ್ಡ್ ಆಯ್ತು, ರನ್ನಿಂಗ್ ನೋಸ್ ಆಯ್ತು ಬರೋಲ್ಲ. ಅಕಸ್ಮಾತ್ ರನ್ನಿಂಗ್ ನೋಸ್ ಬಂದಾಗ, ಕೋಲ್ಡ್ ಬಂದಾಗ, ಫೀವರ್ ಬಂದರೆ ದಟ್ ಮೀನ್ಸ್ ದೆರ್ ಈಸ್ ಸಮ್ ಇನ್ಫೆಕ್ಷನ್. ಸೊ ಯು ಹ್ಯಾವ್ ಟು ಗಿವ್ ಆ್ಯಂಟಿಬಯೋಟಿಕ್ ಆ್ಯಸ್ ಪರ್ ದ ಅಡ್ವೈಸ್ ಆಫ್ ಯರ್ ಡಾಕ್ಟರ್, ಪೀಡಿಯಾಟ್ರಿಷಿಯನ್. ಆ್ಯಂಡ್ ಕೋಲ್ಡಿಗೆ, ಅಲರ್ಜಿಗೆ, ಬ್ಲಾಕಿಂಗ್ ನೋಸ್ಗೆ ಸಮ್ ಡ್ರಾಪ್ಸ್ ಆರ್ ದೇರ್ ಟು ರಿಲೀವ್ ದಿ ಬ್ಲಾಕಿಂಗ್ ಆಫ್ ದ ನೋಸ್. ರನ್ನಿಂಗ್ ನೋಸ್ಗೆ ಏನು ಬೇಕಾಗಿಲ್ಲ. Okay, try not to use any medicine for running nose or cold. ಅದಕ್ಕೆ ಒಂದು ಡಿಕ್ಟಮ್ ಅದ, ಕೋಲ್ಡ್ ಇಫ್ ಟ್ರೀಟೆಡ್ ವಿತ್ ಮೆಡಿಸಿನ್ ಇಟ್ ವಿಲ್ ಟೇಕ್ 7 days. ಇಫ್ ನಾಟ್ ಟ್ರೀಟೆಡ್ ವಿತ್ ಮೆಡಿಸಿನ್ ಇಟ್ ವಿಲ್ ಗೋ ಆಫ್ ವಿದಿನ್ 1 week. ಅದಕ್ಕೆ ಜಾಸ್ತಿ ಮೆಡಿಸಿನ್ ಕೊಡೋ ಅಗತ್ಯ ಇಲ್ಲ. ಅದ್ರ ಜೊತೆಗೆ ಇರೋ ಫೀವರ್ ಆಯ್ತು, ಕಾಫ್ ಆಯ್ತು, ಕಂಜೆಷನ್ ಆಯ್ತು, ಥ್ರೋಟ್ ಇನ್ಫೆಕ್ಷನ್ ಆಯ್ತು, ಅದೇನು ಇದ್ದರೆ ಆಗ್ಬಿಟ್ರಿ. ಇದು ಥ್ರೋಟ್ ಇನ್ಫೆಕ್ಷನ್ ಮೂಗಿನಿಂದ ಆದಮೇಲೆ ಮುಂದೆ ಥ್ರೋಟ್ನಲ್ಲಿ ಏನಾದರೂ ಆಗ್ಬೋದು, ಕೆಮ್ಮು ಯಾಕೆ ಬರ್ತದೆ, ಮತ್ತೆ ಥ್ರೋಟ್ ಇನ್ಫೆಕ್ಷನ್ ಆಗೋದು, ಪೇಯ್ನ್ ಬರೋದು, ಫೀವರ್ ಬರೋದು. ಆದರೆ ಯಾಕೆ ಆಗ್ತದೆ? ಯೂಶಲಿ ಆಯಿಲಿ ಫ್ರೈಡ್ ಫುಡ್ ತಿಂದರೆ ಆಗ್ತದೆ. ಐಸ್ ಕ್ರೀಮು, ಕೋಲ್ಡ್ ಡ್ರಿಂಕ್ಸು, ಫ್ರೀಜ್ ವಾಟರ್ ತೊಗೊಂಡ್ರೆ ಆಗ್ತದೆ. ಆಮೇಲೆ ಕೆಲವೊಂದು ಫುಡ್ ಐಟಮ್ಸ್ನಲ್ಲಿ ಮಗುಗೆ ಆಗ್ತಿರ್ಲಿಲ್ಲ ಅಂದ್ರೂ ಆಗ್ಬೋದು. ಸೊ ಮೋಸ್ಟ್ ಆಫ್ ದ ಟೈಮ್ಸ್ ಅಲರ್ಜಿ ಟು ಕೋಲ್ಡ್ ಐಟಮ್ಸ್ ಆ್ಯಂಡ್ ಅಲರ್ಜಿ ಟು ದ ಆಯಿಲಿ ಫ್ರೈಡ್ ಫುಡ್ಡಿಗೆ ಇನ್ಫ್ಲಮೇಷನ್ ಆಗ್ತದೆ. ಇದ್ದಾಗ ಯೂಶಲಿ ಬರೀ ಥ್ರೋಟ್ ಪೇಯ್ನ್ ಇತ್ತಂದರೆ ಏನು ಚಿಂತೆ ಮಾಡೋ ಕಾರಣ ಇಲ್ಲ. ಆದರೆ ಅದ್ರ ಜೊತೆಗೆ ಫೀವರ್ ಇತ್ತಂದರೆ ಮತ್ತು ಕೆಮ್ಮು ಬರ್ತಿತ್ತಂದರೆ ಅವಾಗ ಕೆಮ್ಮಿಗೂ ಮೆಡಿಸಿನ್ ಕೊಡಬೇಕಾಗ್ತದೆ, ಅಲರ್ಜಿಗೂ ಮೆಡಿಸಿನ್ ಕೊಡಬೇಕಾಗ್ತದೆ. ಅವಾಗ ನಿಮ್ಮ ಫ್ಯಾಮಿಲಿ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿದ್ರೆ ದೇ ವಿಲ್ ಅಡ್ವೈಸ್ ಮೆಡಿಸಿನ್. ಓಕೆ, ಆಮೇಲೆ ಹಾಗೆ ಸ್ವಲ್ಪ ದಿವಸ ಆದಮೇಲೆ ರಿಕರೆಂಟ್ ಮತ್ತೆ ಬರ್ಲಿಕ್ಕಂತಂದರೆ ದೆನ್ ಯು ಟು ಡೂ ದ ಸಮ್ ಇದು ಲಂಗ್ ಕಂಜೆಷನ್ ಜಾಸ್ತಿ, ಇನ್ಫೆಕ್ಷನ್ ಮೇ ಎಕ್ಸ್ಟೆಂಡ್ ಫ್ರಮ್ ಥ್ರೋಟ್ ಟು ಲಂಗ್ಸ್. ಆವಾಗ ಕಂಜೆಷನ್ ಆಗ್ಬೋದು, ಅಲರ್ಜಿಕ್ ಬ್ರಾಂಕೈಟಿಸ್ ಆಗ್ಬೋದು. ಹಾಗೆ ಅಲರ್ಜಿಕ್ ಬ್ರಾಂಕೈಟಿಸ್ ಆಗಿ ಅಲರ್ಜಿಕ್ ಅಸ್ತಮಾ ಆಗ್ಬೋದು. ಅಸ್ತಮಾ ಅಂತಂದರೆ ವೀಸಿಂಗ್ ಬರೋ ಟೆಂಡೆನ್ಸಿ, ಸುಯಿ ಅಂತ ವಿಸಿಲಿಂಗ್ ಸೌಂಡ್ ಬರ್ತದೆ ಉಸಿರು ತೊಗೋಬೇಕಾದ್ರೆ, ಬಿಡಬೇಕಾದ್ರೆ. ಅವಕ್ಕೆಲ್ಲ ನೀವು ಟೈಮ್ ಟು ಟೈಮ್ ಡಾಕ್ಟ್ರ್ ಕಡೆ ಕರ್ಕೊಂಡೋಗಿ ಏನೇನಾದರೂ ಚೆಕ್ ಮಾಡಿಸಿದ್ರೆ ಗೊತ್ತಾಗ್ತದೆ ಯಾವ ಮೆಡಿಸಿನ್ ಕೊಡ್ಬೇಕಂತ. ಅದಕ್ಕೆ ಥ್ರೋಟ್ ಇನ್ಫೆಕ್ಷನ್ ಇದ್ದಾಗ, ಲಂಗ್ ಇನ್ಫೆಕ್ಷನ್ ಆದಾಗ ಯು ಹ್ಯಾವ್ ಟು ಕನ್ಸಲ್ಟ್ ದ ಡಾಕ್ಟರ್ ಟು ಗೋ ಇನ್ ಫಾರ್ ಸಮ್ ಇನ್ವೆಸ್ಟಿಗೇಷನ್ ಏನು ಮಾಡ್ತಾರೆ, ಬ್ಲಡ್ ಟೆಸ್ಟ್ ಮಾಡಿದರೆ ಅಲರ್ಜಿ ಅದಲ್ಲೆಲ್ಲ ಗೊತ್ತಾಗ್ತದೆ. ಅಲರ್ಜಿ ಇದ್ದರೆ ಬ್ಲಡ್ನಲ್ಲಿ ವೈಟ್ ಬ್ಲಡ್ ಸೆಲ್ ಕೌಂಟಲ್ಲಿ ಯೋಸನೆಫಿಲಿಕ್ ಕೌಂಟ್ ಅಂತಿರೋದು ಜಾಸ್ತಿ ಆಗಿರ್ತದೆ. ಅದು ಯಾಕೆ ಆಗಿರ್ತದೆ ನೋಡ್ಕೊಂಡು ಅದಕ್ಕೆ ಮೆಡಿಸಿನ್ ಕೊಡೋಕ್ಕೆ ಬರ್ತದೆ. ಆಮೇಲೆ ಏನಾದರೂ ಬೇರೆ ಅಲರ್ಜಿ ಇದ್ದರೆ ಆ್ಯಂಟಿ ಅಲರ್ಜಿಕ್ ಟ್ಯಾಬ್ಲೆಟು, ಆಮೇಲೆ ಸ್ವಲ್ಪ ಆ್ಯಂಟಿಬಯೋಟಿಕ್ಸು, ಆ್ಯಂಟಿ ಇನ್ಫ್ಲಮೇಟರಿ ಡ್ರಗ್ಸು. ಫೀವರ್ ಇದ್ದರೆ ಅದಕ್ಕೆ ಕ್ರೋಸಿನ್ ಲೈಕ್ ಮೆಡಿಸಿನ್ ಅದನ್ನು ಕೊಡ್ಲಿಕ್ಕೆ ಬರ್ತದೆ. ಸೊ ಇಗ್ನೋರ್ ಮಾಡಬಾರ್ದು, ನೆಗ್ಲೆಕ್ಟ್ ಮಾಡೋದು. ಆದರೆ ಜಾಸ್ತಿ ವರಿನೂ ಮಾಡಬಾರ್ದು. ಫಸ್ಟ್ 1 ಸಲ, 2 ಸಲ, 3 ಸಲ ಆದರೆ ಹಾಗೆ ಕಂಟಿನ್ಯೂ ಆದರೆ ನಿಮ್ಮ ಡಾಕ್ಟ್ರಿಗೆ ತೋರಿಸಿದರೆ ಯು ವಿಲ್ ಸಜೆಸ್ಟ್ ದ ಮೆಡಿಸಿನ್. ಸೊ ಕೋಲ್ಡ್, ಥ್ರೋಟ್ ಇನ್ಫೆಕ್ಷನ್ನು, ಕಾಫು, ಪರ್ಸಿಸ್ಟೆಂಟ್ ಕಾಫ್
ಪರ್ಸಿಸ್ಟೆಂಟ್ ಕಾಫಿಗೆ ಭಾಳ ಕ್ವಶನ್ಸ್ ಇರ್ತಾವೆ. ಅದೇ ಬೇರೆ ಬೇರೆ ಅಕ್ಯೂಟ್ ಕಾಫ್ ಅದನೋ, ಕ್ರಾನಿಕ್ ಕಾಫ್ ಅದನೋ, ಆಮೇಲೆ ಅಲರ್ಜಿಕ್ ಕಾಫ್ ಅದನೋ, ಆಮೇಲೆ ಏನಾದರೂ ಊಟದಲ್ಲಿ ವ್ಯತ್ಯಾಸದಾಗ ಕೆಲವ್ರಿಗೆ ಅಸಿಡಿಟಿ ಆಗಿ ಕೆಮ್ಮು ಬರ್ತಿರ್ತದೆ. ಅದೆಲ್ಲ ತಿಳ್ಕೊಳ್ಳಿಕ್ಕೆ ಚೆಕ್ ಮಾಡಿಸಿದ್ರೆ ಎಲ್ಲ ಗೊತ್ತಾಗ್ತದೆ. ಡಾಕ್ಟ್ರು ನಿಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾರೆ. ಇಷ್ಟರ ಬುದ್ಧಿ ಮತ್ತೆ ಏನಾದರೂ ಬೇರೆ ಇನ್ಫಾರ್ಮೇಷನ್ ದೇ ಕ್ಯಾನ್ ಕಮ್ ಆ್ಯಂಡ್ ಕನ್ಸಲ್ಟ್. ಓಕೆ, ಥ್ಯಾಂಕ್ ಯು.